ರಾಷ್ಟ್ರೀಯ ಹೆದ್ದಾರಿಯ ಚರಂಡಿ ಕಾಮಗಾರಿ ವೇಳೆ ಸ್ಥಳೀಯರು ತಡೆಯೊಡ್ಡಿದ ಘಟನೆ ಭಟ್ಕಳದ ಶಿರಾಲಿಯಲ್ಲಿ ನಡೆದಿದೆ. 45 ಮೀಟರ್ ಬದಲಿಗೆ 30 ಮೀಟರ್ಗೆ ಕಾಮಗಾರಿಯನ್ನು ಇಳಿಸಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಭಟ್ಕಳ ಶಿರಾಲಿ ಪೇಟೆ ವ್ಯಾಪ್ತಿಯಲ್ಲಿ IRB ಕಂಪನಿಯು ಹೆದ್ದಾರಿಯ ಚರಂಡಿ ಕಾಮಗಾರಿ ಪ್ರಾರಂಭಿಸಲು ಮುಂದಾಗಿದ್ದು ಕಾಮಗಾರಿ 30 ಮೀಟರ್ ವ್ಯಾಪ್ತಿಯೊಳಗೆ ನಡೆಯುತ್ತಿದೆ ಎಂದು ಆರೋಪಿಸಿದ ಸ್ಥಳೀಯರು ಕಾಮಗಾರಿಗೆ ತಡೆಯೊಡ್ಡಿ ವಾಪಸ್ ಕಳುಹಿಸಿದ್ದಾರೆ. ಈ ಹಿಂದೆ ಶಿರಾಲಿಯಲ್ಲಿ 30 ಮೀಟರ್ಗೆ ಅಳತೆ ಸರ್ವೆ ಕಾರ್ಯ ಮಾಡಿರುವಂತೆ ಚರಂಡಿ ಕಾಮಗಾರಿಯನ್ನ ಪ್ರಾರಂಭಿಸಿರುವುದು ಸ್ಥಳೀಯರ ಹಾಗೂ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಯಿತು. ಕಾಮಗಾರಿಗೆ ಸ್ಥಳೀಯರು ತಡೆಯೊಡ್ಡಿದ ವಿಷಯ ತಿಳಿದು ಸ್ಥಳಕ್ಕೆ ಸಹಾಯಕ ಆಯುಕ್ತ ಸಾಜಿದ್ ಅಹಮದ್ ಮುಲ್ಲಾ ಹಾಗೂ ಗ್ರಾಮೀಣ ಠಾಣೆಯ ಪೊಲೀಸರು ಸಾರ್ವಜನಿಕರ ಬಳಿ ಮಾತುಕತೆ ನಡೆಸಿದರು. ಈಗಾಗಲೇ ಶಿರಾಲಿ ಪಂಚಾಯತ್ನಿಂದ 45 ಮೀಟರ್ ಅಗಲೀಕರಣಕ್ಕೆ ಜಿಲ್ಲಾಧಿಕಾರಿಗಳಿಗೆ ಎಲ್ಲ ದಾಖಲೆಗಳನ್ನು ಸಲ್ಲಿಸಲಾಗಿದ್ದು ಈ ಬಗ್ಗೆ ಮುಂದಿನ ಕ್ರಮದ ವಿಚಾರ ತಿಳಿಸುವುದಾಗಿ ತಿಳಿಸಿದರು. ಆದರೆ ಮತ್ತೆ 30 ಮೀಟರ್ ಅಳತೆಗೆ ಕಾಮಗಾರಿ ಪ್ರಾರಂಭಿಸಲಾಗಿದೆ ಎಂದು ಸ್ಥಳೀಯರು ಆರೋಪಿಸಿದರು. ಈ ವೇಳೆ ಸ್ಥಳೀಯರು ಟೇಪ್ ಹಿಡಿದು ರಸ್ತೆ ಅಳತೆಯನ್ನು ಸಹ ಮಾಡಿದ್ದು 30 ಮೀಟರ್ಗಿಂತಲೂ ಕಡಿಮೆ ಇರುವುದು ಕಂಡುಬಂದಿದೆ ಎಂದು ಸಹಾಯಕ ಆಯುಕ್ತರಿಗೆ ತಿಳಿಸಿದರು. ಈ ಬಗ್ಗೆ ಸಹಾಯಕ ಆಯುಕ್ತರು ಪ್ರತಿಕ್ರಿಯಿಸಿ ಲಿಖಿತ ರೂಪದಲ್ಲಿ ಒಪ್ಪಿಗೆ ಸೂಚಿಸದೇ ಇದ್ದಲ್ಲಿ ಜಾಗ ಸ್ವಾಧೀನ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿಸಿದರು. ಕೊನೆಯಲ್ಲಿ ಸಾರ್ವಜನಿಕರ ಪ್ರಬಲ ವಿರೋಧಕ್ಕೆ ಮಣಿದು 30 ಮೀಟರ್ ಅಳತೆಯಲ್ಲಿ ನಡೆಯುತ್ತಿದ್ದ ಚರಂಡಿ ಕಾಮಗಾರಿಯನ್ನು ಸ್ಥಳೀಯರು ನಿಲ್ಲಿಸಿದರು. ಈ ಬಗ್ಗೆ ಮಾತನಾಡಿದ ಶಿರಾಲಿ ಪಂಚಾಯತ್ನ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಜನರಿಗೆ ಶಿರಾಲಿ ಹೆದ್ದಾರಿ ಅಗಲೀಕರಣದಲ್ಲಿ ಸರಿಯಾದ ಮಾಹಿತಿ ಸಿಗುತ್ತಿಲ್ಲವಾಗಿದೆ. 45 ಮೀಟರ್ ಅಗಲೀಕರಣವಾದರೆ ಮಾತ್ರ ಒಪ್ಪಿಗೆ ಇದ್ದು ಇಲ್ಲವಾದಲ್ಲಿ ಈಗ ಇದ್ದ ರೀತಿಯಲ್ಲಿಯೇ ರಸ್ತೆ ಇರಲಿ ಎಂಬುದು ಅವರ ಆಗ್ರಹವಾಗಿದೆ. ಈಗಾಗಲೇ ಸಾಕಷ್ಟು ಗೊಂದಲಗಳಿದ್ದು ಈ ಬಗ್ಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಿರಾಲಿಗೆ ಬರಲಿದ್ದು ಈ ಕುರಿತು ಶಿರಾಲಿ ಪಂಚಾಯತ್ನಲ್ಲಿ ಸಹಾಯಕ ಆಯುಕ್ತರ ನೇತೃತ್ವದಲ್ಲಿ ಸಭೆ ನಡೆಯಲಿದ್ದು ಮುಂದಿನ ತೀರ್ಮಾನ ತಿಳಿದು ಬರಲಿದೆ ಎಂದು ಹೇಳಿದರು. ವಿಸ್ಮಯ ನ್ಯೂಸ್, SUDAYA NAYAK, ಭಟ್ಕಳ.